ಶಿಕ್ಷಕನೋರ್ವ ಹತ್ತನೇ ತರಗತಿ ವಿದ್ಯಾರ್ಥಿನಿ ಜೊತೆಗೆ ಅನುಚಿತ ವರ್ತನೆ ಮಾಡಿರುವ ಘಟನೆ ಕೋಲಾರ ತಾಲೂಕಿನ ನರಸಾಪುರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆದಿದೆ. ಹನಿಮೂನ್ ಹೇಗಿರುತ್ತೆ ಎಂದು ವಿದ್ಯಾರ್ಥಿನಿಯರನ್ನು ಪ್ರಶ್ನೆ ಮಾಡುವ ಮೂಲಕ ಕನ್ನಡ ಶಿಕ್ಷಕ ಪ್ರಕಾಶ್ ಅಸಭ್ಯವಾಗಿ ವರ್ತಿಸಿದ್ದಾನೆ. ವಿದ್ಯಾರ್ಥಿನಿಯರ ಮೈಮುಟ್ಟಿ ಮಾತನಾಡಿಸುವುದರ ಮೂಲಕ ಅನುಚಿತ ವರ್ತನೆ ಮಾಡಿದ್ದಾನೆ. ಕನ್ನಡ ಶಿಕ್ಷಕ ಪ್ರಕಾಶ್ ವಿರುದ್ಧ ವಿದ್ಯಾರ್ಥಿನಿಯರ ಪೋಷಕರು ದೂರು ನೀಡಿದ್ದು ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಣ್ಣಯ್ಯ ಆಗಮಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಈ ಮುಂಚೆ ಬೇರೆ ಶಾಲೆಯಲ್ಲಿದ್ದಾಗಲೂ ಇದೇ ರೀತಿಯಾಗಿ ಅನುಚಿತವಾಗಿ ವರ್ತಿಸಿದ್ದ ಶಿಕ್ಷಕ ಅಮಾನತಾಗಿದ್ದ. ಶಿಕ್ಷಕ ಪ್ರಕಾಶ್ ಅನುಚಿತ ವರ್ತನೆಗೆ ಪೋಷಕರಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿದ್ದು ಕೂಡಲೇ ಸೇವೆಯಿಂದ ಅಮಾನತು ಮಾಡುವಂತೆ ಪೋಷಕರು ಆಗ್ರಹಿಸಿದ್ದಾರೆ. ಮತ್ತು ಡ್ರೆಸ್ ಮುಖಾಂತರ ಇದು ಫುಲ್ ಹಾಕೊಂಬರ್ಬೋದು ಶಾಟ್ ಹಾಕೊಂಬ ಅಂದ್ಬಿಟ್ಟು ಅದು ಹೇಳಿದ್ದಾರೆ. ಮತ್ತು ಕೈ ಇಟ್ಕೊಂಡು ಎಲ್ಲ ಈ ಥರ ಏನೇನು ಮಾಡಿದ್ದಾರೆ. ಮೊದಲಿಗೆ ನಾನು ಗೋಪಿನ ಸರ್ಗೆ ಹೆಡ್ ಮಾಸ್ಟರ್ಗೆಲ್ಲ ಇದ್ದ ಮಗುನ ಕರ್ಕೊಂಡೋಗಿದ್ದೆ. ಕರ್ಕೊಂಡೋದಾಗ ಮತ್ತೆ 9:30 ಇಲ್ಲ 8:30 ಫೋನ್ ಮಾಡಿಬಿಟ್ಟು ನನ್ನ ಕರಿಯಪ್ಪ ಮದುವೆಗೆ ನನಗೆ ಆಗ್ತಿಲ್ಲ ಅಂದ್ಬಿಟ್ಟು ಮೆಸೇಜ್ ಕೂಡ ಮಾಡಿದ್ರು. ಬಟ್ ನಾನು ಬಂದೆ ಇಲ್ಲಿ ಎಲ್ಲಿದೆ ಅಂದ್ಬಿಟ್ಟು ಅದು ಬೇರೆ ಕೇಳಿದ್ದಾರೆ. ಅವರು ಬಂದಿದ್ದಾಗ ಅದೇ ಫೇಸ್ ಟು ಫೇಸ್ ಇಲ್ಲಿ ಗಂಟ ಬಂದು ಫೇಸ್ ಮಾತಾಡೋದಂತ ಆ ಥರ ಎಲ್ಲ ಮಾಡ್ತಾಯಿದ್ದೆ ಸರ್. ಮತ್ತೆ ನೆನ್ನೆ ಎಲ್ಲ ನೆನ್ನೆ ಬಂದಿದ್ದೆ ನಾನು. ಬಂದುಬಿಟ್ಟು ಹೇಳಿದೆ, ಹೇಳಿದ್ದಕ್ಕೆ ಮೇಸ್ಟು ಹೆಡ್ ಮಾಸ್ಟ್ರು ಪ್ರಿನ್ಸಿಪಾಲ್ ಎಲ್ಲ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ನಮ್ಮ ಗೊಪ್ಪ ಆಯ್ತಪ್ಪ ಅಂದ್ಬಿಟ್ಟು ಸಿ ಎಂ ಪ್ರಕಾಶ್ ಕೇಳ್ಕೊಂಡ್ರು. ಮತ್ತು ಇನ್ನೊಂಥರ ಯಾವ ಥರನೂ ಕೆಟ್ಟ ಅಭ್ಯಾಸ ನಮ್ಗೆ ಹೋಗಲ್ಲ, ಲಾಸ್ಟ್ ವಾರ್ನಿಂಗ್ ಕೊಟ್ಬಿಡಿ ಅಂದ್ಬಿಟ್ಟು ನಾನು ಕೇಳ್ಕೊಂಡು ಸರ್. ಜಾಸ್ತಿ ಹಿಂಸೆ ಕೊಟ್ಟಿದ್ದಾರೆ ಮಕ್ಕಳಿಗೆ. ಕೆಲವೊಂದು ಮಕ್ಕಳಿಗೆಲ್ಲ ನಾನು ವಿಚಾರಿಸಿದ್ದೀನಿ ಸ್ಟೂಡೆಂಟ್ಸ್ಗೆ, ಆ ಮಕ್ಕಳೆಲ್ಲ ಹೇಳ್ತಾರೆ ಕೈ ಹಿಡ್ಕೊತಾರೆ, ಕೈ ಹಿಡಿದಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮುಟ್ತಾರೆ ಅಂತ ಹೇಳಿದ್ದಾರೆ ಮಕ್ಕಳು. ಸುಮ್ಮನೆ ಬೇಡ, ಯಾಕಂದರೆ ನಾಳೆ ದಿನ ನೋಡಿ ಬಡವ್ರ ಮಕ್ಕಳು ಬರೋದಿಲ್ಲ ಶಾಲೆಗೆ. ಸುಮ್ಮನೆ 4-5 ಜನ ಮಕ್ಕಳಿಗೆ ಹೆಲ್ಪ್ ಆಗಲಿ, ಅದು ಬಿಟ್ಬಿಟ್ಟು ಈ ಥರ ಮಾಡಿದ್ರೆ ಯಾರು ಕಳಿಸಲ್ಲ ಸರ್ ಶಾಲೆಗೆ ಮಕ್ಕಳು. ಮತ್ತು ಹೆಣ್ಮಕ್ಳು ಶಿಕ್ಷಣ ಕೊಡಿಸ್ಬೇಕಂದ್ರೆ ಭಯ ಬಿಡ್ತಾರೆ ಪೇರೆಂಟ್ಸ್ ಆದವರು. ಅದಕ್ಕಾಗಿ ನಾನು ಹೇಳೋದಷ್ಟೇ, ಇಂಥ ಕೆಟ್ಟಗಳನ್ನ ಆದಷ್ಟು ಸಾಯಿಸಿ, ಇಲ್ಲ ಅಂದರೆ ಮತ್ತೆ ಸಸ್ಪೆಂಡ್ ಮಾಡಿ ಮತ್ತೆ ಇನ್ನೊಂದು ಕಡೆ ಹೋಗಿ ಮತ್ತೆ ಇನ್ನೊಂದು ಮಗುಗೆ ತೊಂದರೆ ಆಗೋದು ಬೇಡ. ಇಷ್ಟಕ್ಕೆ ಇದನ್ನು ಕೊನೆ ಮಾಡಬೇಕಂತ ನಾನು ಕೇಳ್ತೇನೆ. ಹಾಂ ಸರ್, ಸರ್ಕಾರಿ ಶಾಲೆಗೆ ಮಕ್ಕಳನ್ನ ರೇಪ್ ಕಳಿಸೋದು ಪೇರೆಂಟ್ಸ್, ಅದು ಇಂಥ ಇನ್ಸಿಡೆಂಟ್ ಮಾಡಿದ್ರೆ ಯಾರು ಕಳಿಸಲ್ಲ ಮಕ್ಕಳನ್ನ, ಹೆಣ್ಮಕ್ಳನ್ನ ಅದು ಓದ್ಸೋಕ್ಕೆ ಕಳಿಸಲ್ಲ. ಈ ಥರ ಮಾಡ್ತಾ ಇದ್ರೆ ಯಾರು ಕಳಿಸ್ತಾರೆ ಸರ್, ಯಾರು ಕಳಿಸ್ KPSU ಶಾಲೆ ನರಸಾಪುರ ಕೋಲಾರ ತಾಲೂಕದ ಆ ಘಟನೆ ಬಗ್ಗೆ ನನಗೆ ನಿನ್ನೆ ರಾತ್ರಿ 8 ಗಂಟೆಗೆ ಈ ಶಾಲೆಯ ಮುಖ್ಯ ಶಿಕ್ಷಕರು ನನಗೆ ಫೋನ್ ಮಾಡಿ ಆ ಶಾಲೆಯಲ್ಲಿ ಇರುವಂತಹ ಸಿ ಎಂ ಪ್ರಕಾಶ್ ಅವರು ವಿದ್ಯಾರ್ಥಿಗಳ ಜೊತೆಯಲ್ಲಿ ಅಸಭ್ಯವಾಗಿ ಪ್ರವರ್ತಿಸಿದಂಥ ಒಂದು ದೂರು ನೀಡಿದ ಕೂಡಲೇ ಇವತ್ತು ಬೆಳಗ್ಗೆ ನಾನು 10 ಗಂಟೆಗೆ ಬಂದು SDMC ಮತ್ತು ಪೋಷಕರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರ ಜೊತೆಯಲ್ಲಿ ಮಾತನಾಡಿದಾಗ ಪ್ರಕಾಶ್ ಅವರು 92ನಲ್ಲಿ ಕರ್ತವ್ಯಕ್ಕೆ ಹಾಜರಾಗಿದ್ದು ಸತತವಾಗಿ ಅವರು 30 ವರ್ಷ ಈ ವೃತ್ತಿನಲ್ಲಿ ಇರ್ತಾರೆ. ಸಾನಿಯಾ ಅಂತ ಒಂದು ಈ 10ನೇ ತರಗತಿ ಇಂಗ್ಲೀಷ್ ಮೀಡಿಯಂನಲ್ಲಿ ಓದುತ್ತಿರುವ ಸಾನಿಯಾ ಅಂತ ಒಂದು ಮಗುವಿಗೆ ವ್ಯಾಟ್ಸಪ್ ಮುಖಾಂತರ ಸಂದೇಶವನ್ನು ಕಳಿಸಿರುತ್ತಾರೆ ಇವರು. ಅದರ ಕಾಪಿನೂ ನಾನು ತಗೊಂಡಿದ್ದೀನಿ. ಶಿಕ್ಷಕರು ಕೇಳಿದ್ದಾರೆ, ನೀವು ಎಲ್ಲಿದ್ದೀರಮ್ಮ ಅಂತ ಕೇಳಿದರೆ ಬೆಂಗಳೂರಿನಲ್ಲಿ ಇದ್ದೀನಿ ಅಂತ. ವೈ ಡೋಂಟ್ ಬಿ ಇನ್ವೈಟೆಡ್ ಅಸ್ ಅಂತ ಇವರೂ ಒಂದು ಮೆಸೇಜ್ ಮಾಡಿ ಹೇಳಿದ್ದಾರೆ. ಆ ಮಗು ಸಾರಿ ಸರ್ ಅಂತ ಹೇಳಿರುತ್ತಾರೆ. ಮತ್ತು ಆ ಮಗುನ ಕೇಳಿದಾಗ ಸ್ವಲ್ಪ ಬ್ಯಾಡ್ ಟಚ್ಚು ಮುಖಾಂತರನೂ ಈ ಶಿಕ್ಷಕರು ನನಗೆ ಆವಾಗ ನನಗೆ ಫೋನ್ ಮಾಡ್ತಾಯಿರೋ ಅವರು ಮಾಹಿತಿ ಕೊಟ್ಟಿರುತ್ತಾರೆ. ಈ ಎಲ್ಲ ಮಾಹಿತಿಯನ್ನು ನಾನು ಕ್ರೋಢೀಕರಿಸಿ ಮಾನ್ಯ ಉಪನಿರ್ದೇಶಕರ ಆದೇಶದಂತೆ ನಾನು ಇವತ್ತು ಮಧ್ಯಾಹ್ನ ಹೋಗಿ ಮಾನ್ಯ ಉಪನಿರ್ದೇಶಕ ವರದಿ ನಾನು ಕೊಡ್ತೀನಿ. ವರದಿ ಬಂದ ನಂತರ ಇದನ್ನು ಮಾನ್ಯ ಉಪನಿರ್ದೇಶಕರಿಗೂ ನಾವು ಅವರ ಮೇಲಧಿಕಾರಿಗಳ ಆದೇಶದಂತೆ ಇವತ್ತು ನಾನು ಬಂದು ಒಂದು ರಿಪೋರ್ಟ್ ಕೊಡ್ತಾಯಿದ್ದೀನಿ. ರಿಪೋರ್ಟ್ ಕೊಟ್ಟ ನಂತರ ಮತ್ತೆ ಇದ್ರ ಬಗ್ಗೆ ನಾನು ನಮಗೆ ಮಾಹಿತಿ ಆರೋಪಗಳಿತ್ತು. ನಾನು ಹೊಸದಾಗಿ ಬಂದಿದ್ದೀನಿ, ಆ ಆರೋಪಗಳ ಬಗ್ಗೆ ನಾನು ವಿಚಾರಿಸ್ತೀನಿ. ನಮ್ಮ ಆಫೀಸನ್ನು ನಾನು ವಿಚಾರಿಸ್ತೀನಿ.